Chào mọi người, tôi là Anushree đây. Như quý vị thấy, ở Bangalore chỉ toàn là tòa nhà và tòa nhà. Giữa dòng xe cộ này, tại một nơi tuyệt vời như vậy, ở Palace Ground, có một người đang cắm trại. Là ai vậy? Này, ngay cạnh tôi, Sadhguru của chúng ta. Thưa Sadhguru, xin chào ngài. Trước hết, con xin chân thành cảm ơn ngài đã dành thời gian cho con để được trò chuyện cùng ngài ở đây. Điều này có ý nghĩa rất lớn với con, thưa Sadhguru. Và con phải nói thêm một điều nữa, với sự kiên nhẫn của Sadhguru có lẽ con nên làm gì đó để xua đi vận rủi cho ngài thì hơn. Bởi vì, bạn biết đấy, tôi đã thấy, ngài tham gia các cuộc meeting ở khắp nơi, trong mỗi cuộc phỏng vấn, ngài giải thích về Kaveri Calling như thể đang giảng cho một đứa trẻ. Câu hỏi đầu tiên của tôi là, ngài ngủ khi nào vậy, thưa Sadhguru? Ngài ngủ khi nào? Trong cuộc đời của chúng tôi, việc ăn và ngủ không diễn ra theo thời gian biểu. Nó chỉ đến vào một ngày nào đó. Nó cứ tiếp diễn. Thưa Sadhguru, tôi muốn hỏi lại câu hỏi mà mọi người đã hỏi. Về Kaveri Calling, xin ngài nói một vài lời về điều này, và nó cần tiếp cận người nông dân của chúng ta đến mức nào, và nó quan trọng ra sao? ರೈತರು ಬಹಳ ಉತ್ಸಾಹದಿಂದಿದ್ದಾರೆ ಯಾಕಂದ್ರೆ Đúng vậy. ಇದು ಅವರ ಆರ್ಥಿಕ ಸ್ಥಿತಿಯನ್ನು ಬಹಳಷ್ಟು ಮುಂದುವರಿಕೆ ಮಾಡುತ್ತೆ. Bây giờ tôi nói rằng nông dân không có việc gì cấp bách ngay lập tức. ಇಲ್ಲ ಅಂತ ಹೇಳ್ತೀನಿ ನಾನು. Bởi vì bây giờ, người dân phải làm công việc của người dân. Chính phủ phải làm công việc của chính phủ. Vì vậy, chúng tôi vẫn chưa gọi nông dân đến bất kỳ cuộc họp nào. Khoảng 7.000 ngôi làng đã được xe tải của chúng tôi đến thăm và dạy cho họ biết nông lâm kết hợp là gì. Họ rất quan tâm và nhiệt tình. Nhưng bây giờ, lý do chúng tôi không gọi nông dân đến bất kỳ buổi nào là vì bây giờ điều quan trọng là phải có sự thay đổi trong luật pháp. Điều quan trọng nhất là bây giờ nông dân đang rất nhiệt tình vì điều này sẽ cải thiện rất nhiều tình hình kinh tế của họ. Thứ hai, điều này cần có đủ kinh phí. ಫಾರ್ಮರ್ಸ್ ಜೊತೆ ಒಂದು ಮ್ಯಾಸ್ ಕಾಂಟ್ಯಾಕ್ಟ್ ಮಾಡ್ತೀವಿ ಎಲ್ಲ ಪೀಪಲ್ಸ್ ಇವಾಗ ನಾವು ಇದು ಪ್ಲಾನ್ ಮಾಡ್ತಾ ಇದೀವಿ ಏನಂದ್ರೆ ಕಾವೇರಿ ಈ ಪ್ರದೇಶದಲ್ಲಿರೋ ಎಲ್ಲ MPs MLAs ಎಲ್ಲ ಸೇರಿಸಿ Vì vậy, bây giờ chúng tôi chỉ tập trung vào chính phủ và người dân. Bây giờ sau khi cuộc meeting này kết thúc vào tháng 10, chúng tôi sẽ có một cuộc tiếp xúc quy mô lớn với nông dân. Bây giờ chúng tôi đang lên kế hoạch là tất cả các nghị sĩ, các thành viên hội đồng lập pháp ở vùng Kaveri sẽ cùng nhau tập hợp người dân, nông dân và các nhà lãnh đạo nông dân lại để thực hiện điều này. Chúng tôi có một kế hoạch. Họ có thể có ý kiến của mình. Chúng tôi sẽ tổng hợp tất cả lại và tiếp tục. Bây giờ ở quận Mandya có một nghị sĩ được nhiều người yêu mến. Sumalatha, bây giờ, bà ấy và các nhà lãnh đạo nông dân ở đó, tất cả họ đã cùng nhau và đã lên kế hoạch 242 tỷ cây giống. Vì vậy, chúng tôi đang xem xét việc đào tạo từ 5.000 đến 10.000 nông dân cho việc này. Đối với trung tâm đào tạo, đã có người ở gần Bangalore trên đường Kanapura cho chúng tôi 120 mẫu đất. Ở đó có nước và mọi thứ. Ở đó, chúng tôi sẽ thành lập một trung tâm đào tạo và đào tạo, nhưng một nơi là không đủ. Ở Tamil Nadu chúng tôi đã thành lập 32 nơi. Tương tự như vậy, ở đây chúng tôi đang xem xét việc thành lập nhiều hơn nữa. Nếu các nghị sĩ và thành viên hội đồng lập pháp tích cực như vậy, việc huy động nông dân và thực hiện điều này sẽ không có vấn đề gì. Cần có các trung tâm đào tạo. Bởi vì nông dân cần được dạy cách làm điều này một cách khoa học. Bởi vì nông lâm kết hợp không phải là một phương pháp duy nhất. Có thể thực hiện nó theo nhiều cách khác nhau. Anh ấy có thể làm theo cách phù hợp với mình. Chúng tôi sẽ bắt đầu dạy điều đó. Bây giờ nếu chúng ta bắt đầu trồng cây giống, chúng ta có khoảng, tôi không có con số chính xác, tôi nghĩ chúng ta có khoảng 600.000 cây giống. Điều quan trọng bây giờ đối với chúng ta là phải trồng 242 tỷ cây giống. Ồ, tuyệt vời. Đó không phải là một con số lớn cho những gì chúng ta đang làm bây giờ. Từ đó, chúng ta cần khả năng sản xuất khoảng 250 đến 500 triệu cây giống ngay lập tức. Các bạn phải ở bên chúng tôi trong 12 năm. Thưa Sadhguru, không chỉ 12 năm, chúng tôi sẽ ở bên Sadhguru trong mỗi bước đi. Bởi vì chỉ khi chúng ta thực hiện thành công, chúng ta mới trao được điều gì đó cho thế hệ tiếp theo. Nếu không, chúng ta phá hủy đất nước rồi trao lại cho họ và bảo họ sống thì có ý nghĩa gì? Bởi vì nếu chúng ta hưởng quả mà không cho người khác, đó là một điều rất sai trái. Ngài đã nói những lời thật tuyệt vời. Thưa Sadhguru, tôi có một câu hỏi nhỏ.
Sadhguru thích cuộc sống nào hơn, cuộc sống của Sadhguru hay lối sống của Jackie Vasudev? Dù ở đâu tôi cũng vui vẻ. Tôi không có chuyện phải thế này hay thế kia. Bây giờ nếu bạn trồng cây giống, các loại gỗ mềm sẽ mất khoảng 12 đến 18 tháng. Quan trọng là để một con người phát triển, phải có sự tăng trưởng trong nội tâm của họ. Đó là điều rất quan trọng. Gỗ cứng mất từ 24 đến 36 tháng để sẵn sàng. Vì vậy, đây là một cam kết lâu dài mà mọi người phải hiểu. Nhưng nếu không có nước để uống, thì nói về nội tâm với họ cũng chẳng có nghĩa lý gì. Người dân, nông dân, truyền thông, tất cả mọi người phải biết điều này. Đây không phải là thứ mà bạn đi lòng vòng trong 15 ngày rồi thôi. Đây là một cam kết 12 năm. Đúng vậy. Nếu không có nước uống, không có thức ăn, mà bạn đến nói với họ về tâm linh thì ai sẽ nghe? Nhưng trong Sadhguru cũng có Jackie Vasudev và trong Jackie Vasudev cũng có Sadhguru. ಸದ್ಗುರು ಒಳಗಡೆನೂ ಒಬ್ರು ಜಗ್ಗಿ ವಾಸುದೇವನ್ ಅವರು ಯಾವಾಗ್ಲೂ ಇರ್ತಾರೆ ಜಗ್ಗಿ ವಾಸುದೇವನ್ ಒಳಗಡೆನೂ ಸದ್ಗುರು ಇರ್ತಾರೆ Không có Sadhguru, không có Jackie Vasudev. Tùy tình huống mà tôi hành động. Ông ấy thực sự giống như nước, vì vậy ông ấy... Gió. Gió à? Thứ không tồn tại. Thứ không tồn tại sao? Chắc chắn không. Điều này làm tôi nhớ đến một điều nữa. Thưa Sadhguru, người dân ủng hộ rất nhiều cho mỗi bước đi của Ngài. Trước đây, Ngài đã thực hiện một chiến dịch cuộc gọi nữa và nó rất thành công như Ngài đã nói. Đây có phải là phần tiếp theo của nó không? Theo một cách nào đó thì đúng, bởi vì đó là một chiến dịch nâng cao nhận thức. Hơn 160 triệu người đã tham gia. Lý do chúng tôi thực hiện chiến dịch nâng cao nhận thức đó là để thay đổi ở cấp chính sách. Và sự thay đổi ở cấp chính sách đó, chúng tôi đã thành công 100%. Bởi vì chúng tôi đã chuẩn bị một tài liệu khuyến nghị chính sách dài 760 trang. Điều này đã được kiểm tra khoa học và các khía cạnh kinh tế đã được kiểm tra. Từ NITI IOC, nó đã được gửi đến tất cả 29 tiểu bang, bây giờ là 30 tiểu bang, như một khuyến nghị chính thức. Điều đó chủ yếu là để thay đổi chính sách, và chúng tôi đã thành công 100%. Bây giờ, chúng ta cần một mô hình có thể chứng minh được. Chúng ta phải cho thế giới thấy rằng điều này có thể thực hiện thành công. Khi tôi ở Liên Hợp Quốc, tôi đã thảo luận rất chi tiết về điều này với các chuyên gia ở đó. Ngày mai, tôi sẽ tham gia COP14 của UNCCD. Tôi đã nói rằng trong tự nhiên, tất cả các mô hình đã được chứng minh đều có sẵn. Nhưng không phải vậy, bạn phải thực hiện nó như một dự án ở quy mô lớn và chứng minh nó. Sau đó, các cơ quan quốc tế sẽ tham gia. Họ đã nhấn mạnh rằng bạn phải làm điều đó. Vì vậy, Kaveri không chỉ là về Kaveri, không chỉ là về vùng Kaveri. Hôm qua, ISA Foundation đã được UNCCD công nhận. Nếu bạn thành công ở đây, tại sao điều này lại quan trọng? Bởi vì ở đó, chúng tôi đã khởi động một dự án của Liên Hợp Quốc. Nếu nông dân được hưởng lợi về mặt kinh tế, thì sau đó bạn không thể dừng nó ở đâu cả. Đó là thập kỷ hành động vì nước. Đúng vậy, thực ra câu hỏi tiếp theo của tôi cũng là về điều đó. Một dự án 10 năm ở những nơi trên trái đất bị thiếu nước, họ đã thực hiện một dự án. Ở đó, khi tôi nói tất cả những điều này, họ đã nói, kế hoạch này thật tuyệt vời, nó chắc chắn sẽ thành công. Nhưng cách các tổ chức của chúng tôi hoạt động là, dù bạn làm gì, bạn cũng cần một kế hoạch có thể chứng minh được. Một mô hình. ಇಲ್ಲಿ ನೀವು ಇದು ಸಕ್ಸಸ್ಫುಲ್ ಆಗಿ ಮಾಡಿದ್ರೆ ಇದು ರೈತನಿಗೆ ಆರ್ಥಿಕ ನೆಲೆಯಲ್ಲಿ ಬಹಳ ಉನ್ನತವಾಗಿ ಬೆನಿಫಿಟ್ ಆದ್ರೆ ಅದಾದ್ಮೇಲೆ ಇದು ನೀವು ಎಲ್ಲೂ ನಿಲ್ಲಿಸ್ಲಿಕ್ಕಾಗಲ್ಲ. ಎಸ್, ಆಕ್ಚುಲಿ ನನ್ನ ಮುಂದಿನ ಪ್ರಶ್ನೆ ಅದೇ ಆಗಿತ್ತು. ಏನಕ್ಕಂದ್ರೆ ನಾನು ಕಾವೇರಿ ಕಾಲಿಂಗ್ ಬಗ್ಗೆ ಎಲ್ಲ ಕಡೆ ನನ್ನ ಸೋಷಿಯಲ್ ಮೀಡಿಯಲ್ಲಿ ಹಾಕಿದಾಗ ಬಹಳಷ್ಟು ಜನ ನನ್ನ ಹತ್ರ ನಿಮ್ಮ ಹತ್ರ ಈ ಪ್ರಶ್ನೆನ ಕೇಳಕ್ ಹೇಳಿದ್ರು. ಸದ್ಗುರು ಅವರು ಕಾವೇರಿ ಜೊತೆ ಮಾತಾಡ್ತಾ ಇದ್ದಾರೆ, ಯಾವಾಗ ಉತ್ತರ ಕರ್ನಾಟಕಕ್ಕೆ ಬರ್ತಾರೆ, ನಮ್ಮ ಮಹದಾಯಿ ಕಡೆ ಯಾವಾಗ ನೋಡ್ತಾರೆ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಸದ್ಗುರು, ಇದು ಮೊದಲ ಹೆಜ್ಜೆ ಆಗಿರುತ್ತಾ ನಿಮ್ಗೆ? ಎಲ್ಲೋ ಒಂದ್ ಕಡೆ ಇದು ಸಕ್ಸಸ್ ಮಾಡಿದ್ರೆ ಅದಾದ್ಮೇಲೆ ನಾವು ಯಾವ ರ್ಯಾಲಿ ಎಲ್ಲ ಮಾಡ್ಬೇಕಾಗಿಲ್ಲ. ಯಾವಾಗ ಆರ್ಥಿಕ ನೆಲೆಯಲ್ಲಿ ಬಹಳಷ್ಟು ಉನ್ನತಿ ಪಡೆಯುತ್ತೋ ಆವಾಗ ರೈತರು ದೇಶ ಮಾತ್ರ ಅಲ್ಲ, ಈ ಟ್ರಾಪಿಕಲ್ ವರ್ಲ್ಡ್ ಅಲ್ಲಿ ಎಲ್ಲಾ ಕಡೆ ತಾನಾಗೆ ನಡೆಯುತ್ತೆ ಇದು. ಹೌದು. ಸೊ ಮೊದಲ ಇನಿಷಿಯೇಟಿವ್ ಒಂದು ನಾವು ತಗೋಬೇಕು. ಸದ್ಗುರು, ನಂದೊಂದು ಪರ್ಸನಲ್ ಕ್ವೆಶನ್ ಇದೆ. ನನ್ಗೆ ನಿಮ್ ಮಾತುಗಳು ಬಹಳ ಇಷ್ಟ ಆಗೈತೆ. ನಿಮ್ಮ ಸ್ಮೈಲ್ ನನಗೆ ತುಂಬಾ ಇಷ್ಟ. ನಿಮ್ಮ ಸ್ಮೈಲ್ ತುಂಬಾ ಇಷ್ಟ ನನ್ಗೆ. ಏನಂದ್ರೆ ನಿಮ್ಮನ್ನ ಒಂದ್ಸಲಿ ನೋಡ್ಬಿಟ್ರೆ ಓಕೆ, ಅವತ್ತಿನ ದಿನ ನನಗೆ ಚೆನ್ನಾಗಿ ಆಗತ್ತೆ ಅನ್ನೋ ಒಂದು ನಂಬಿಕೆ ನನಗೆ ಯಾವಾಗ್ಲೂ ಇರುತ್ತೆ. ನಾನು ಇವತ್ತು ಒಂದು ವಿಷಯನ ತುಂಬಾ ಮಿಸ್ ಮಾಡ್ತಾ ಇದ್ದೀನಿ. ಸದ್ಗುರು ಅವರ ಒಂದು ಅಟೈರ್ ನಾನು ತುಂಬಾ ಮಿಸ್ ಮಾಡ್ತಾ ಇದ್ದೀನಿ. ಸಂಜೆ ಬನ್ನಿ ಈವೆಂಟ್ಗೆ. ನನಗೆ ಒಂದು ಕ್ವೆಶನ್ ಇದೆ. ಸದ್ಗುರು, ಹೇಗೆ ಅದು ಡಿಸೈನ್ ಮಾಡ್ತೀರಾ? ನಿಮ್ಮ ಶಾಲ್ ಆಗಿರ್ಬೋದು, ನೀವು ಹಾಕೊಳ್ಳೋ ಅಟೈರ್, ಕಾಸ್ಟ್ಯೂಮ್ಸ್, ಹೂ ಡಿಸೈನ್ಸ್ ಇಟ್ ಸದ್ಗುರು? ಹೂ ಇಲ್ಲ, ನಾನೇ ಡಿಸೈನ್. ನೀವೇ ಡಿಸೈನ್? ಆ ಕಲರ್ ಕಾಂಬಿನೇಷನ್ಸ್ ಎಲ್ಲ ನಾನೇನೆ. ಓಕೆ, ಆ ಶಾಲ್ ನಿಮ್ಮಿಂದ ನಾನು ಪಡಿಬೇಕಂದ್ರೆ ನಾನು ಏನ್ ಮಾಡ್ಬೇಕು ಸದ್ಗುರು? ಇದು ನಂದೊಂದು ಬಹಳ ಜೀವನ ದೊಡ್ಡ ಆಸೆ. ನಿಮ್ಗೆ ಯಾಕೆ
ಕೊಟ್ಬಿಡ್ತೀರಾ ನಿಜ? ಇನ್ನೊಂದು ಕಾಮನ್ ಮ್ಯಾನ್ ಕ್ವೆಶನ್, ನೀವ್ ಎಷ್ಟು ಗ್ರೇಸ್ಫುಲ್ ಆಗಿ ಕೂತ್ಕೊಂಡಿರ್ತಾರ, ಗ್ರೇಷಿಯಸ್ ಆಗಿ ಕೂತ್ಕೊಂಡಿರ್ತಾರ ಎಲ್ಲ ಮಾತಾಡ್ಬೇಕಾರೆಲ್ಲ, ಓಕೆನಾ? ಆ ಶಾಲ್ ಎಲ್ಲ ಹಾಕಿದಾಗ ನಿಮ್ಗೂ ನಮ್ ತರ ಕಾಮನ್ ಪೀಪಲ್ ತರ ಬೆವರು ಬರುತ್ತೆ, ಅಥವಾ ಇಲ್ಲಿ ಹಿಂಗ್ ಮಾಡ್ಕೋಬೇಕು ಆ ತರ ಎಲ್ಲ ಏನು ಅನ್ಸಲ್ವಾ ಸದ್ಗುರುಗಳೇ ನಿಮ್ಗೆ? ಇವಾಗ ನನ್ನ ಹತ್ರ ಮಾತಾಡೋ ಕೂದ್ಲು ಹಿಂಗ್ ಮಾಡ್ಬೇಕು, ಬಿಕಾಸ್ ಯು ಜಸ್ಟ್ ಸಿಟ್ ಸೋ ಗ್ರೇಸ್ಫುಲಿ. ಇದು ಏನಂದ್ರೆ ಇದೊಂದು ಬಹಳಷ್ಟು ಬೇಸಿಕ್ ಆದ ಒಂದು ವಿಷಯ. ಬಹಳ ಜನಕ್ಕೆ ಇದು ಬರ್ಲಿಲ್ಲ. ಏನಂದ್ರೆ ಒಂದು ಸ್ಥಳದಲ್ಲಿ ಇದ್ರೆ ಟು ಬಿ ಅಟ್ ಈಸ್, ಏನ್ ಹೇಳ್ತೀರಾ ಕನ್ನಡದಲ್ಲಿ? ಸಾಧಾರಣವಾಗಿ ಕೂತ್ಕೊಳ್ಳೋದು, ಆರಾಮಾಗಿ ಕೂತ್ಕೊಳ್ಳೋದು. ಆರಾಮ್ ಅಂದ್ರೆ ಕಂಫರ್ಟ್ ಅಂತ ತಿಳ್ಕೊತಾರೆ. ಓಕೆ. ಟು ಬಿ ಅಟ್ ಈಸ್. ಓಕೆ. ಸುಮ್ನೆ ಕೂತ್ಕೊಂಡ್ರೆ ಸುಮ್ನೆ ಕೂತ್ಕೋಬೇಕು, ಆತರ ಇಲ್ಲ. ಸುಮ್ನೆ ಕೂತ್ಕೊಂಡ್ರೆ 100 ಕೆಲಸ ಮಾಡ್ತಾರೆ. ಅದರಿಂದ ಅವ್ರಿಗೆ ಬೆವರು ಬರುತ್ತೆ, ಕೈಯಲ್ಲೂ ಬೆವರು ಬರುತ್ತೆ, ತಲೆಯಲ್ಲೂ ಬೆವರು ಬರುತ್ತೆ, ಎಲ್ಲ ಬರುತ್ತೆ. ಇದು ಉಷ್ಣದಿಂದ, ಹೊರಗಡೆ ಉಷ್ಣದಿಂದ ಬಂದ್ರೆ ಬೇರೆ ವಿಷಯ. ಇದು ಒಳಗಡೆ. ಸೊ ಹಂಗಂದ್ರೆ ನಾವೇನ್ ಮಾಡ್ಬೇಕು ನಿಮ್ ತರ ಅಷ್ಟು ಗ್ರೇಸ್ಫುಲ್ ಆಗಿ ಕೂತ್ಕೋಬೇಕು ಅಂತಂದ್ರೆ ಸ್ವಲ್ಪ ಇನ್ನರ್ ಇಂಜಿನಿಯರಿಂಗ್ ಮಾಡಬಹುದಲ್ಲ? ಎಸ್, ದಟ್ಸ್ ದ ಪಾಯಿಂಟ್. ಓಕೆ, ನಂದೊಂದು ಕಡೆ ಸೆಗ್ಮೆಂಟ್ ಬಂದಿದೆ ಸದ್ಗುರು, ಓಕೆನಾ? ಸದ್ಗುರು ಅವರ ಮಾತುಗಳನ್ನ ನಾವೆಲ್ಲರೂ ಎಂಜಾಯ್ ಮಾಡ್ತೀವಿ, ಆದ್ರೆ ನೀವ್ ಯಾವತ್ತಾದ್ರೂ ಅವರ ಸೈಲೆನ್ಸ್ ಅನ್ನ ಎಂಜಾಯ್ ಮಾಡಿದಿರಾ? ಇಲ್ಲ ಅಲ್ಲ? ಸೈಲೆನ್ಸ್ ಯಾರಿಗೂ ಗೊತ್ತಿರುತ್ತಾ ಸದ್ಗುರು ನಿಮ್ಮ ಸೈಲೆನ್ಸ್ ಹೇಗಿರುತ್ತೆ ಅಂತ? ಅವರೆಲ್ಲ ಸೈಲೆನ್ಸ್ ನೋಡ್ತಾರೆ ಯಾವಾಗ್ಲೂ, ಹೊರಗಡೆ ಇರೋರು ಬರೀ ಮಾತು ನೋಡ್ತಾರೆ. ಎಸ್. ಒಂದು ಚಿಕ್ಕದೊಂದು ಸೆಗ್ಮೆಂಟ್ ಇತ್ತು ಸದ್ಗುರು, ನಾನ್ ನಿಮ್ಗೆ ಆಕ್ಚುಲಿ ಒಂದು ಪ್ಲಗ್ ಕಾರ್ಡ್ ತೋರಿಸ್ತೀನಿ, ಓಕೆನಾ? ಆಕ್ಚುಲಿ ನಂಗೆ ಆನ್ಸರ್ ಗೊತ್ತಾಗ್ಬಿಡುತ್ತೆ, ನಾನೇ ನಿಮ್ ಕಣ್ಣಲ್ಲಿ ಕಾಣಿಸ್ತಾ ಇದ್ದೀನಿ, ನನ್ಗೆ ಕನ್ನಡಕದಲ್ಲಿ ನನ್ನ ಬಿಂಬ ಕಾಣಿಸ್ತಾ ಇದೆ. ಓಕೆ, ಬಟ್ ಸ್ಟಿಲ್ ಐ ಕ್ಲೋಸ್ ಮೈ ಐಸ್. ಅದ್ಯಾರು ಯಾವ ವಿಷಯ ಅನ್ನೋದನ್ನ ನೀವು ನನಗೆ ಮಾತಾಡ್ದೇನೆ ಹೇಳ್ಬೇಕು. ಕ್ಯಾನ್ ಯು ಟೆಲ್ ಮಿ ದಟ್? ಮಾತಾಡ್ದೇನೆ ಹೇಳ್ಬೇಕು? ಹಾ. You'll have to enact and show me who is this. I'm not seeing. ಯಾರು ಹೇಳ್ಕೊಡಂಗಿಲ್ಲ. ರಾಜ್ಕುಮಾರ್. ಸದ್ಗುರುಗಳೇ, ನೀವು ಹೇಳಂಗೆ ಇರ್ಲಿಲ್ಲ. You just had to act and tell me. ಅವರು ಸಿನಿಮಾಲಿ ಹಲವಾರು ತರ ಆಕ್ಟ್ ಮಾಡ್ತಾರೆ, ಯಾವ್ದು ಮಾಡಿದ್ರು ನೀವು ತಪ್ಪಾಗಿ ತಿಳ್ಕೊತೀರಾ. ಇಲ್ಲ, you could have done this, ಡಾಕ್ಟರ್ ರಾಜ್ಕುಮಾರ್ ಅವರು. ಬಟ್ ಸಿನಿಮಾಗಳನ್ನ ನೋಡಿದ್ರ ಅವ್ರದ್ದು ಮುಂಚೆ? ಒಂದೇ ಒಂದು ನೋಡಿದ್ದೀನಿ. ಯಾವುದು? ಕೃಷ್ಣದೇವರಾಯ. ಅರೆ, ಕೃಷ್ಣದೇವರಾಯ ನಮ್ಮ ಏನ್ ಹೇಳ್ತಾರೆ, ನಮ್ಮ ಆನ್ಸಿಸ್ಟರ್ ಅಂತ ಹೇಳ್ತಾರೆ. ಅದರಿಂದ ಯಾರೋ ಇನ್ಸಿಸ್ಟ್ ಮಾಡಿದ್ರು ನಾನು ನೋಡ್ಲೇಬೇಕು ಅಂತ. ಓಕೆ. ಅಟ್ ಲೀಸ್ಟ್ ದಿಸ್, ಇಫ್ ಯು ಕ್ಯಾನ್ ಆಕ್ಟ್ ಅಂಡ್ ಶೋ ಮಿ. ಬೈಕ್. ಲವ್ಲಿ. ಅದು ಸದ್ಗುರು ತುಂಬಾ ಇಷ್ಟ, ಅದಕ್ಕೆ ಟಕ್ಕನೆ ತೋರಿಸ್ಬಿಟ್ರು ಅವರು. ಯಾರು ಹೇಳಂಗಿಲ್ಲ. ವಾಟ್ ಇಸ್ ಇಟ್? ಏನು ಅದು? ತಕ್ತೈ ಮಾಡ್ಲಿಕ್ಕೆ ಹೇಳ್ತೀರಾ? ಮಾಡಲ್ಲ ನಾನೀಗ. ತಕ್ತಯ್ಯ ಡಾನ್ಸಾ? ಓಕೆ, ಡಾನ್ಸ್ ಬೇಡ. ಅಲೆ ಇದ್ರೆ ಮಾತ್ರ ನಾವು ಡಾನ್ಸ್ ಮಾಡೋದು. ನಂಗೂ ಗೊತ್ತಿಲ್ಲ ಇದ್ರಲ್ಲಿ ಏನಿದೆ ಅಂತ, ಅದಕ್ಕೆ. ನಮಸ್ಕಾರ ಸದ್ಗುರು. ದಟ್ಸ್ ಯು ಓನ್ಲಿ. ನೋ ಫೇಸ್, ಜಸ್ಟ್ ಬುಕ್. ನೋ ಫೇಸ್, ಜಸ್ಟ್ ಬುಕ್. Give me one hint. Facebook. ರಾಕ್ಷಸ. No. ಸದ್ಗುರು ನನ್ಗೆ ಅವಕಾಶ ಕೊಡ್ತಾ ಇಲ್ಲ, ಒಂದೇ ಹೇಳ್ಬಿಡ್ಬೇಕಂತ ಹೇಳಿ. ಐ ಆಮ್ ಡನ್ ವಿತ್ ದಿಸ್. ಥ್ಯಾಂಕ್ ಯು ಸದ್ಗುರು, ಥ್ಯಾಂಕ್ ಯು ಸೋ ಮಚ್. ನಿಮ್ಗೆ ಎಲ್ಲ ಫಾರ್ಮರ್ಸ್ಗೆ ಅಥವಾ ಎಲ್ಲ ನಮ್ಮ ಜನರಲ್ ಆಡಿಯನ್ಸ್ಗೆ ನೀವೆಲ್ರಿಗೂ ಬಹಳಷ್ಟು ವಿಷಯಗಳನ್ನ ಹೇಳಿದಿರ. ಆದ್ರೆ ನಮ್ಮ ಇನ್ನೊಂದು ವಿಷಯ ಏನಪ್ಪಾ ಅಂತ ಅಂದ್ರೆ, ನೀವು ಹೇಳ್ದಂಗೆ ಈ ಮೊದಲ ಹೆಜ್ಜೆ ಶುರು ಮಾಡೋದ್ರಿಂದ ಹಿಡಿದಾಗ ನಾವು ಮುಂದಿನ ಹೆಜ್ಜೆಗಳು ಸರಾಗವಾಗಿ ತಾನೇ ನಡೆಯುತ್ತೆ ಅಂತ ಹೇಳಿ, ಕಡೆಯದಾಗಿ ಎಲ್ಲ ವೀಕ್ಷಕರಿಗೆ ಏನ್ ಮೆಸೇಜ್ ಹೇಳಕ್ ಇಷ್ಟಪಡ್ತೀರಾ ನೀವು? ಈಗ ನಮ್ಮ ಜವಾಬ್ದಾರಿ ಇಷ್ಟೇ, ಈ ರೈತನಿಗೆ ಬೇಕಾದ ಈ 242 ಕೋಟಿ ಸಸಿ ನಾವು ಹೇಗಾದ್ರೂ ಬೆಳೆಸಬೇಕು. ಇಲ್ಲ ನೀವು ಹಣ ಕೊಡ್ಬೋದು, ಇಲ್ಲ ನೀವೇ ಬೆಳೆಸಬಹುದು. ಇದೆಲ್ಲ ಈ ರ್ಯಾಲಿ ಮುಗಿದ ಮೇಲೆ ನಾವು ವೆಬ್ಸೈಟ್ ಅಲ್ಲಿ ಹಾಕ್ತಿವಿ. ಯಾವ ತರ ನೀವು ಸಸಿ ಬೆಳೆಸಬೇಕು, ಯಾವ ಸ್ಪೀಸೀಸ್ ಬೆಳೆಸಬೇಕು, ಎಷ್ಟು ಬೆಳೆಸಬೇಕು, ಯಾವ ತರ ಕ್ವಾಲಿಟಿ ಇರಬೇಕು. ಯಾಕಂದ್ರೆ ರೈತನ ಕೊಡೋದು ಒಳ್ಳೆ ಕ್ವಾಲಿಟಿಯಲ್ಲಿ ಇರಬೇಕು. ಅವನಿಗೆ ಯಾವ್ದೋ ಒಂದು ಕೊಟ್ಬಿಟ್ಟು ಅವನ ಜಮೀನಲ್ಲಿ ಮರ ಇಟ್ಟು ಸರಿಯಾಗಿ ಬೆಳಿಲಿಲ್ಲ ಅಂದ್ರೆ ಅವನೇನ್ ಮಾಡೋದು ನಾಳೆ? ಈಗಾಗ್ಲೇ ಎಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇದ್ದಾರೆ. ಇನ್ನ ತಳಬಾರ್ದು ನಾವು ಅವ್ರನ್ನ. ಇದರಿಂದ ನಾವು ಒಂದು ಕ್ಲಿಯರ್ ಆಗಿ ಒಂದು ಪ್ರಿಸ್ಕ್ರಿಪ್ಷನ್ ಕೊಡ್ತೀವಿ, ಯಾವ ತರ ಇದು ನಡಿಬೇಕು ಅಂತ. ಬೆಳೆಸ್ಲಿಕ್ಕೆ ಶಕ್ತಿ ಇರೋರು ಅವರೇ ಬೆಳೆಸಬಹುದು, ಇಲ್ಲ ಕಾಂಟ್ರಿಬ್ಯೂಷನ್ ಮಾಡಬಹುದು. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಾವು ಚೆನ್ನೈಯಲ್ಲಿ ಒಂದು ಸುಮ್ನೆ ಈ ತರ ವಿಚಾರ ಮಾಡಿದ್ವಿ. ಇದು ಸುಮಾರು ಬಹಳಷ್ಟು ಭಿಕ್ಷುಕರು ಚೆನ್ನೈಯಲ್ಲಿರೋರು, ಬೆಂಗಳೂರಲ್ಲಿ ಇನ್ನ ಜಾಸ್ತಿ ಇರ್ಬೋದು, ಭಿಕ್ಷುಕರು
3.5 ಲಕ್ಷದಿಂದ 4 ಲಕ್ಷ ರೂಪಾಯಿ ಸಂಪಾದಿಸ್ತಾರಂತೆ ಒಂದು ವರ್ಷದಲ್ಲಿ. 3.5 ಲಕ್ಷದಿಂದ 4 ಲಕ್ಷ ಒಂದು ವರ್ಷದಲ್ಲಿ. ಒಳ್ಳೆ ಪ್ರೊಫೆಷನ್ ಅಂತ. ಅದರಿಂದ ನಾನು ಹೇಳಿದೆ ಇವ್ರಿಗೆ, ನಮ್ ಜನ ಹೋಗಿ ಇಲ್ಲಿ ಅಪ್ರೋಚ್ ಮಾಡ್ತಾ ಇದಾರೆ, ವಾರಕ್ಕೆ ಒಂದು ಮರ ನೀವು ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅಂತ ನಾವು ಭಿಕ್ಷುಕರಿಗೆಲ್ಲ ಕೇಳ್ಕೊತಾ ಇದ್ದೀವಿ. ಕೆಲವರೆಲ್ಲ ಇದಕ್ಕೆ ಒಪ್ಕೋತಾ ಇದಾರೆ. ಒಂದು ಭಿಕ್ಷುಕ ವಾರಕ್ಕೆ ಒಂದು ಮರ ಇಟ್ರೆ ಮಿತ್ತ ನಾಗರಿಕರೆಲ್ಲ ಏನ್ ಮಾಡ್ಬೇಕು ಅಂತ ಅವರೇ ಯೋಚಿಸಿದ್ರೆ ಚೆನ್ನಾಗಿರುತ್ತೆ. ನಾನು ಅದೆಲ್ಲ ಹೇಳಲ್ಲ ಅಲ್ವಾ. ಕೊನೆಯದಾಗಿ ಸದ್ಗುರು, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಒಂದೇ ಒಂದ್ ಮಾತು, ಇನ್ನರ್ ಇಂಜಿನಿಯರಿಂಗ್ ಬಗ್ಗೆ ಒಂದು ವಿಷಯ. ಎಂಜಿನಿಯರಿಂಗ್ ಅಂದ್ರೆ ಇಷ್ಟೇನೆ. ಈಗ ಏನೋ ಒಂದು ಮಷೀನೋ ಒಂದು ಬಿಲ್ಡಿಂಗೋ ಇದು ಚೆನ್ನಾಗಿ ಎಂಜಿನಿಯರ್ ಮಾಡಿದ್ದಾರೆ ಅಂದ್ರೆ ಏನರ್ಥ, ನಮಗೆ ಹೇಗ್ ಬೇಕೋ ಆ ತರ ಕೆಲಸ ಮಾಡುತ್ತೆ ಅದು. ಇದು ಎಲ್ಲದಕ್ಕಿಂತ ಮುಖ್ಯವಾದದ್ದು. ಇದು ಮನುಷ್ಯ ಅನ್ನೋ ಈ ಮೆಕ್ಯಾನಿಸಮ್, ಇದು ನಿಮಗೆ ಹೇಗ್ ಬೇಕೋ ಆ ತರ ಕೆಲಸ ಮಾಡಿದ್ರೆ ತಾನೆ ಕರೆಕ್ಟ್. ಇದು ನಿಮ್ಗೆ ಹೇಗ್ ಬೇಕೋ ಆ ತರ ಕೆಲಸ ಮಾಡಿದ್ರೆ ಆನಂದವಾಗಿರ್ತೀರಾ. ಆನಂದವಾಗಿದ್ರೆ ಏನ್ ಮಾಡ್ತೀರಾ? ಈಗ ಸಂತೋಷದ ಆನಂದದ ಹುಡುಕಾಟದಲ್ಲಿ ಏನೇನೋ ಹುಚ್ಚು ನಡೀತಾ ಇದೆ. ನೀವು ಆನಂದವಾಗಿ ಇದ್ರೆ ಏನ್ ಮಾಡ್ತೀರಾ? ಈ ಪ್ರಪಂಚದಲ್ಲಿ ಏನ್ ಬಹಳ ಬೇಕಾದದ್ದು ಅದು ಮಾಡ್ತೀರಾ. ಕಾವೇರಿ ಕಾಲಿಂಗ್ ಮಾಡ್ತೀರಾ. ಖಂಡಿತ ಕಾವೇರಿ ಕಾಲಿಂಗ್ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಕಾವೇರಿ ಕಾಲಿಂಗ್ ಮಾಡ್ತಾ ಇರೋದು ಇದರಿಂದಾನೆ. ನಾವೆಲ್ಲ ಸ್ವಲ್ಪ ಆನಂದವಾಗಿ ಇದ್ದೀವಿ. ನಮಗೆ ಯಾವ್ದು ಅವಶ್ಯಕತೆ ಇಲ್ಲ. ಹೇಗಿದ್ರು ನಾವು ಆನಂದವಾಗಿದ್ದೀವಿ. ಈಗ ಅದರಿಂದ ಏನು ಜನರಿಗೆ ಬೇಕೋ ಅದು ಮಾಡೋದು ತಾನೆ. ಖಂಡಿತ. ವಿ ಆರ್ ವಿತ್ ಯು ಸದ್ಗುರು. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಕಾವೇರಿ ಕೂಗ್ತಿದ್ದಾಳೆ, ಹೇಳ್ಬೇಕು ಎಲ್ಲರಿಗೂ, ವೀಕ್ಷಕರಿಗೆ ಹೇಳ್ಬೇಕು. ಎಸ್, ಕಾವೇರಿ ಕೂಗ್ತಿದ್ದಾಳೆ, ಅದು ನಮ್ಮ ಸದ್ಗುರು ಅವರ ಕಿವಿಗೆ ಬಿದ್ದಿದೆ, ಅವರು ನಮ್ಮ ಕಿವಿಗಳಿಗೆ ತಲುಪಿಸಿದ್ದಾರೆ. ನಾನು ಆಗ್ಲೇ ಹೇಳ್ದಂಗೆ ಬಹಳ ತಾಳ್ಮೆಯಿಂದ ಎಲ್ಲರ ಹತ್ರನು ಈ ವಿಷಯವನ್ನ ಹೇಳ್ತಾ ಇದಾರೆ. ಐ ಥಿಂಕ್ ಇದನ್ನ ಡ್ಯೂಟಿ ಅಂತ ಅನ್ಕೊಳ್ಳಿಲ್ಲ ಅಂದ್ರು, ನಮ್ಮ ಕರ್ತವ್ಯ ಅಂತ ಅನ್ಕೊಳ್ಳಿಲ್ಲ ಅಂದ್ರು, ಆ ಕಾವೇರಿ ತಾಯಿಗೋಸ್ಕರ ಇರೋ ಮಮತೆಗೋಸ್ಕರ ಆದ್ರೂ ನಾವು ಮಾಡ್ಬೇಕು ಇದನ್ನ. ಕರೆಕ್ಟ್ ಸದ್ಗುರು? ಇಲ್ಲ, ನಿಮ್ಮ ಮಕ್ಕಳ ಬಗ್ಗೆ ನಿಮ್ಗೆ ಬಹಳ ಪ್ರೀತಿ ಅಂದ್ರೆ ಅವ್ರಿಗೆ ಚಾಕ್ಲೇಟ್ ಕೊಡೋದು ಇನ್ನೊಂದು ಮಾಡೋದು ಅಲ್ಲ. ನಾವು ಈ ದೇಶದಲ್ಲಿ ಒಂದು ಫಲವತ್ತಾದ ಮಣ್ಣು, ಸಾಕಷ್ಟು ನೀರು ಬಿಟ್ಬಿಟ್ಟು ಹೋಗ್ಬೇಕು. ನಮ್ಮ ಮಕ್ಕಳು ಚೆನ್ನಾಗಿ ಬದುಕಬೇಕು ಅಂತ, ಮುಂದಿನ ಭವಿಷ್ಯ ಚೆನ್ನಾಗಿ ಬದುಕಬೇಕು ಅಂದ್ರೆ ಇದು ಮಾಡಬೇಕು ನಾವು. ಲವ್ಲಿ. ಥ್ಯಾಂಕ್ ಯು ಸದ್ಗುರು. ಥ್ಯಾಂಕ್ ಯು ಸೋ ಮಚ್.